ಅಟ್ಟಹಾಸ ಮೆರಿತಾ ಇದ್ರೂ ದಕ್ಷಿಣ ಕನ್ನಡದ ಅದೊಂದು ಗ್ರಾಮಕ್ಕೆ ಮಾತ್ರ ಮೊದಲ ಮತ್ತು ಎರಡನೇ ಅಲೆಯಲ್ಲೂ ಸಹ ಕೊರೋನಾ ಮುಕ್ತವಾಗಿ ಉಳಿದಿದೆ. ಕೊರೋನಾ ಸೋಂಕಿನ ವಿರುದ್ಧ ಹಳ್ಳಿಯ ಜನರು ಒಗ್ಗಟ್ಟಿನ ಹೋರಾಟ ನಡೆಸಿದ ಫಲವೆಂಬಂತೆ ವಿಶ್ವವನ್ನೇ ಬಾಧಿಸಿದ್ರೂ ಈ ಕುಗ್ರಾಮಕ್ಕೆ ಮಾತ್ರ ಕೊರೋನಾ ಎಂಟ್ರಿ ಕೊಡಲಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಬಾಂಜಾರುಮಲೆ ಗ್ರಾಮವೇ ಕೊರೋನಾ ಫ್ರೀ ಗ್ರಾಮ. ಬೆಳ್ತಂಗಡಿ ತಾಲೂಕಿನ ನೇರಿಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಾಂಜಾರುಮಲೆ ಗ್ರಾಮ ಸದ್ಯ ಬೆಳ್ತಂಗಡಿಯಿಂದ 35 ಕಿಲೋಮೀಟರ್ ದೂರದಲ್ಲಿದೆ. ದಟ್ಟ ಕಾನನದ ನಡುವೆ ಇರುವ ಬಾಂಜಾರುಮಲೆ ಗ್ರಾಮದಲ್ಲಿ ಕೊರೋನಾದ ಎರಡು ಅಲೆಯಲ್ಲೂ ಒಂದೇ ಒಂದು ಕೊರೋನಾ ಪ್ರಕರಣ ದಾಖಲಾಗಿಲ್ಲ. ಫಸ್ಟ್ ಕೊರೋನಾ ಸಹ ನಾವು ನಿಯಮಬದ್ಧವಾಗಿ ನಾವು ಸರ್ಕಾರನೇ ಹೇಳಿದ ಅದೇ ನಾವು ವ್ಯವಸ್ಥೆ ಮಾಡಿದ್ದೇವೆ. ಎರಡನೇ ಅಲೆಯಲ್ಲಿ ಹಾಗೇ ಇದು ಮಾಡಿದೆ ಮತ್ತು ಹೊರಗಿನವರನ್ನು ಯಾರನ್ನು ಬರಲಿಕ್ಕೆ ಬಿಡುವುದಿಲ್ಲ. ನಾವು ಪಂಚಾಯತಿಯಲ್ಲಿ ಎಲ್ಲ ಹೇಳಿದ್ದೇವೆ, ಅಲ್ಲಿ ಹೇಳಿದರು ಯಾರನ್ನು ಬಿಡಬಾರ್ದು ಅಂತ. ಮತ್ತು ಅದೇ ಇದು ಸಾಮಾನೆಲ್ಲ ತರಬೇಕಾದ್ರೆ ನಾವು ಯಾರಾದರೂ ಇಬ್ಬರು ಹೋಗಿ ತರ್ತಾರೆ ಎಲ್ಲರದ್ದು ಸಾಮಾನು. ಮತ್ತು ಅದೇ ಶಿಕ್ಷಣ ಅದು ಸಮಸ್ಯೆ ಆಯಿತು. ಈಗ 2 ವರ್ಷ ಆಯಿತು ಅವತ್ತಿಂದ ಇದು ಸಾಲ ಇಲ್ಲ ಹೋಗಲಿಕ್ಕೆ ಹಾಗೆ ಇಲ್ಲ ಇಲ್ಲ ಯಾವುದಾಗಲಿಲ್ಲ. ನಮಗೆ ಏನು ಕೊಡಲಿ, ಇಲ್ಲಿ ನೆಟ್ವರ್ಕ್ ಅನ್ನಿಲ್ಲ, ನೆಟ್ವರ್ಕ್ ಇಲ್ಲ ಅದು ಹೇಗೆ ಮಾಡೋದು ಹಾಗೆ ಸಮಸ್ಯೆ. ಮತ್ತು ಇಲ್ಲಿ ಸ್ಕೂಲ್ ಮಾಡಿದ್ದೇವೆ, ಈಗ ಸ್ವಲ್ಪ ದಿನ ನಿಲ್ಲಿಸ್ತಾರೆ ಅಷ್ಟೇ. ಇಲ್ಲಿಗೊಂದು ಶಿಕ್ಷಕರು ಬೇಕು. ಹಾಂ, ಶಿಕ್ಷಕರು ಇಲ್ಲೇ ಇದ್ದಾರೆ, ನಮ್ಮಲ್ಲಿ ಕಲಿಸ್ತಾರೆ. ಅದೇ ಇದು ಕೊರೋನಾ ಬಂದು ಸ್ವಲ್ಪ ಸಮಸ್ಯೆ ಆಗಿದೆ. ಮಕ್ಕಳಲ್ಲ, ಅವರನ್ನು ಕಳಿಸಬೇಕು ಮತ್ತು ಒಳ್ಳೆದಾಡಬೇಕು. ಗ್ರಾಮದಲ್ಲಿ 40ಕ್ಕೂ ಹೆಚ್ಚು ಕುಟುಂಬ, 170ಕ್ಕೂ ಹೆಚ್ಚು ಜನರಿದ್ದಾರೆ. ಪೇಟೆಯಿಂದ ಅಂತರ ಕಾಯ್ದುಕೊಂಡಿರುವ ಕುಗ್ರಾಮದ ಜನರಿಗೆ ಗ್ರಾಮದ ಇಬ್ಬರು ಪೇಟೆಯಿಂದ ದಿನಸಿ ವಸ್ತು ತಂದುಕೊಡ್ತಾರೆ. ಎಲ್ಲ ಮನೆಯಿಂದ ದಿನಸಿ ಚೀಟಿ ಸಂಗ್ರಹಿಸಿ ಅಂಗಡಿಯಿಂದ ದಿನಸಿಗಳನ್ನ ತಂದುಕೊಡುವ ಮೂಲಕ ಭಾರಿ ಮುಂಜಾಗ್ರತೆ ವಹಿಸಿದ್ದಾರೆ. ಬಾಂಜಲ್ಲಿ ನಾವು ಇದು ಕೊರೋನಾ ಇದ್ರೆ ನಾವು ಕೊರೋನಾ ಅಂತ ಹೋಗೋದಿಲ್ಲ ಸರ್ ಪೇಟೆಗೆ. ಕೊರೋನಾ ಅಂದ ಬಿಟ್ಟು ಮಾಸ್ಕ್ ಹಾಕತ್ತೀವಿ ಮತ್ತೆ ಅದು ದೂರ ದೂರ ನಿಂತ್ಕೊಂಡು ಪೇಟೆಯಲ್ಲೆಲ್ಲ ತಿರುಗಾಡಿ ಬರ್ತೀವಿ. ಮತ್ತು 9 ಗಂಟೆ ಒಂದು 6 ಗಂಟೆಗೆ ಅಂಗಡಿಗೆ ಹೋಗಿ 9:30 ಈ ಕಡೆ ಬಂದುಬಿಡ್ತೀವಿ ಕೊರೋನಾ ಟೈಮು. ಮತ್ತು ಅಲ್ಲೆಲ್ಲ ಪೇಟೆಯಲ್ಲೆಲ್ಲ ಸಂಪರ್ಕ ಕಮ್ಮಿ ನಾವು ಮಾಡ್ಕೊಳ್ಳೋದು, ಅಂಗಡಿಯಲ್ಲಿ ಮಾತ್ರ ಸಾಮಾನು ಎಲ್ಲ ತಗೊಂಡು ಸೀದಾ ಬಂದುಬಿಡೋದು ಅಷ್ಟೇ. ಎಷ್ಟು ಮನೆ ಇದ್ದೀರಿ ಈ ಬಾಂಜಾರು ಮನೆಯಲ್ಲಿ? ಒಂದು 45 ಮನೆ ಉಂಟು. ಅವರೆ ನಾವು ಎಲ್ಲರೂ ಹಂಗೆ ಒಂದೇ ಒಗ್ಗಟ್ಟಾಗಿದ್ವಿ. ಏನು ಕೃಷಿ ಮಾಡ್ತಾ ಇದ್ದೀರಿ? ಹಾಂ, ಕೃಷಿ ಎಲ್ಲ ಮಾಡ್ತಾ ಇದ್ದೀವಿ. ಈಗ ಇಡೀ ದೇಶದಲ್ಲಿ ಕೊರೋನಾ ಇದೆ, ಬಟ್ ನಮ್ಮ ಗ್ರಾಮದಲ್ಲಿ ಯಾವುದು ಕೂಡ ಇಲ್ಲ, ಹೇಗೆ ಸಾಧ್ಯ ಆಯ್ತು ಅಂತ? ಹೇಗೆ ಸಾಧ್ಯ ಅಂದ್ರೆ ನಾವು ಯಾರು ಪೇಟೆಯವರಡ್ಡು ಸಂಪರ್ಕ ಮಾಡ್ಕೊಳ್ಳಲ್ಲ, ಬಂದ್ರೂ ವಾಪಸ್ ಕಳಿಸ್ಕೊಡ್ತೀವಿ. ಮತ್ತೆ ಯಾರು ಯಾವ ಪೂಜೆ ಕಾರ್ಯಕ್ರಮಕ್ಕೆ ಯಾವ್ದಕ್ಕೆ ಕರೆಯೋದೇ ಇಲ್ಲ ನಾವು. ಮತ್ತೆ ಪೇಟೆ ಹೋದ್ರೂ ನಾವು ಯಾರಟ್ಟಿಗೂ ಜಾಸ್ತಿ ಮಾತಾಡಲ್ಲ, ಹೋಗಿ ಸಾಮಾನು ಇಸ್ಕೊಳ್ಳೋದು ಸೀದಾ ಬರೋದು. ಬಂದು ಮನೇಲಿ ಬಂದು ಬಿಸಿನೀರು ಕಾಯಿಸಿ ಸ್ನಾನ ಮಾಡ್ಕೊಂಡು ಒಳಗೆ ಹೋಗೋದು, ಬಟ್ಟೆಲ್ಲ ಎಲ್ಲ ಕಳೆದೆಸ್ಬಿಟ್ಟು ಸ್ನಾನ ಮಾಡ್ಕೊಂಡೆ ಒಳಗೆ ಹೋಗೋದು. ಇವಾಗಲೂ ಹಂಗೆ ನೆನ್ನೆ ಹೋದ್ರೆ ನಾವು ಬೆಳಗ್ಗೆ ಬಂದು 10 ಗಂಟೆಗೆ ಸ್ನಾನ ಮಾಡ್ಕೊಂಡೆ ಬರೋದು ಕ್ಲೀನಾಗಿ. ಅದ್ರ ಜೊತೆಗೆ ಹಳ್ಳಿ ಮದ್ದು ಯಾವ್ದಾದ್ರು ಮಾಡ್ತೀರಾ? ಹಳ್ಳಿ ಮದ್ದು ಮಾಡಲ್ಲ ನಾವು. ಹಳ್ಳಿ ಮದ್ದು ಏನಿಲ್ಲ. ಈಗ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ ಬೆಳ್ತಂಗಡಿ? ಇಲ್ಲಿಂದ ಒಂದು 35 ಕಿಲೋಮೀಟರ್ ಉಂಟು ಬೆಳ್ತಂಗಡಿಗೆ. ಹೇಗೆ ಹೋಗ್ತೀರಿ? ಜೀಪಲ್ಲಿ ಹೋಗ್ತೀವಿ ಮತ್ತೆ ಬೈಕ್ ಉಂಟು, ಬೈಕ್ ಎಲ್ಲ ಹೋಗ್ತೀವಿ. ಇನ್ನು ಗ್ರಾಮದೊಳಗೆ ಹೊರಗಿನಿಂದ ಯಾರೂ ಬರುವಂತಿಲ್ಲ, ಯಾರೂ ಹೊರ ಹೋಗುವಂತಿಲ್ಲ. ಸ್ವಯಂ ಶಿಸ್ತು ಪಾಲಿಸಿ ಕೊರೋನಾವನ್ನ ಗ್ರಾಮದೊಳಗೆ ನುಸುಳದಂತೆ ಜನರು ಎಚ್ಚರ ವಹಿಸಿದ್ದಾರೆ.